ವ್ಯೂವರ್ಸ್ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಕೋಲಾರದ ಹುಡುಗ ಪ್ರಕಾಶ್ ಮಾತಾಡ್ತೀನಿ. ದಯವಿಟ್ಟು ಕೋಲಾರದ ಹುಡುಗ ಪ್ರಕಾಶ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಈಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ಬ್ರೋದು ಹೊಸ ಕಾರ್ ತಗೊಂಡಿದ್ದಾರೆ. ಸೊ ಈ ಕಾರ್ ತೊಗೊಳೋಕ್ಕೆ ನಾವು ಇಲ್ಲಿಂದ ಮನೆಯಿಂದ ಹೊರಟಿದ್ದೀವಿ. ಎಲ್ಲ ಖುಷಿಯಾಗಿದ್ದೀವಿ ಕಾರ್ ತೊಗೊಳಕ್ಕೆ ಹೋಗೋಕ್ಕೆ. ಬನ್ನಿ ಈಗ ಕಾರ್ ತಗೊಳಕ್ಕೆ ಅಲ್ಲಿ ಹೋಗಿ ಅಲ್ಲಿ ಸಿಗೋಣ. ಅಲ್ಲಿವರೆಗೂ ಬನ್ನಿ ಗುರು. ಈಗ ನಮ್ಮ ಬಾಲಾಜಿ ಅಣ್ಣವರು ಹೊಸ ನ್ಯೂ ಕಾರ್ ತೊಗೊಳಕ್ತಿದ್ದಾರೆ. ಬಡವ್ರ ಮಕ್ಕಳು ಕಾರ್ ಇಸ್ಕೊಂಡ್ರೆ ಹೆಂಗಂತ ಗೊತ್ತಲ್ಲ. ಅವ್ರು ಕಷ್ಟಪಟ್ಟು ದುಡ್ಡು ಇಟ್ಕೊಂಡು ಕೂಡಿಟ್ಕೊಂಡು ಅದರಲ್ಲಿ ಕಾರ್ ತೊಗೊತಾರೆ. ಅವ್ರದ್ದೇ ಆದ ಒಂದು ಬಜೆಟನ್ನು ಕ್ರಿಯೇಟ್ ಮಾಡ್ಕೊಂಡು ಅದು ಯಾವುದೇ ಅನುಕೂಲವಾದ ತಕ್ಕದಾದಂಥ ಒಂದು ಕಾರ್ ತೊಗೊತಾರೆ. ಈಗ ಅವ್ರು ಕಾರ್ ತೊಗೊತಿದ್ದಾರೆ. ಬನ್ನಿ ಈಗ ಕಾರ್ ತೊಗೊಂಡು ಅಲ್ಲಿ ಹೋಗಿ ಸಿಗೋಣ. ಹಾಯ್ ಅಣ್ಣ. ಹಾಯ್. ಹಾಯ್ ಸರ್, ನನ್ನ ಹೆಸರು ಮುರುಗೇಶ್ ಅಂತ. ಮಾಂಡವಿ ಮೋಟರ್ಸ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಆ್ಯಸ್ ಪರ್ ಬಾಲಾಜಿ ಸರ್ ಈಗ ನಮ್ಮಲ್ಲಿ ಕಾರ್ ಪರ್ಚೇಸ್ ಮಾಡಿದ್ದಾರೆ. ಸೊ ಅವ್ರಿಗೆ ಒಂದು ಸ್ಟಾರ್ಟಿಂಗು ಶೋರೂಮ್ಗೆ ಬಂದಾಗ ಒಂದು ನನಗೆ ಒಂದು ಮಿನಿಮಮ್ ಒಂದು ಬಜೆಟಲ್ಲಿ ಒಂದು ಕಾರ್ ಬೇಕು ಅಂತ ಹೇಳಿದಾಗ, ಸರ್ ನಾವು ನಮ್ಮಲ್ಲಿ ಒಂದು ಫೆಸಿಲಿಟಿ ಆಗಿರುವಂಥ ಒಂದು ಆಲ್ಟೋ ಅಂತ ವೆಹಿಕಲ್ಲು ನಿಮಗೆ ತಕ್ಕಂಗೆ ಬಜೆಟ್ ಪ್ಲ್ಯಾನ್ ಮಾಡ್ಕೊಬೋದು ನೀವು ಅಂತೇಳಿ ಒಂದು ಆಲ್ಟೋ ವೆಹಿಕಲ್ ನೋಡಿದ್ರು. ಸೊ ಅದರಲ್ಲಿ ವೇರಿಯಂಟ್ಸ್ ಅನ್ನೋದು ಇರುತ್ತೆ. ಸೊ ಇದರಲ್ಲಿ ಆಲ್ಮೋಸ್ಟ್ ಟಾಪ್ ಎಂಡ್ ಥರನೇ VXI ಮಾಡಲ್ ವೇರಿಯಂಟಲ್ಲಿ ತೊಗೊಂಡಿದ್ದಾರೆ ಆಲ್ಟೋನಲ್ಲಿ. ಸೊ ಈಗ ಈ ವೆಹಿಕಲ್ಲು ಸರಿಗೆ ಬಂದು ಆಲ್ಮೋಸ್ಟು ಒಂದು 5,50,000ವರೆಗೂ ಆಗಿದೆ ಆನ್ ರೋಡು. ಸೊ ಇದರಲ್ಲಿ ಯಾವ ಥರ ಫೀಚರ್ಸು ಅದೆಲ್ಲ ಅಂತಂದರೆ, ನಿಮಗೆ ಸ್ಮಾರ್ಟ್ ಪ್ಲೇಟ್ ಡಕ್ ಇರುತ್ತೆ, ಮತ್ತು ನಿಮಗೆ ಆಡಿಯೋ ಕಂಟ್ರೋಲ್ಸ್ ಇರುತ್ತೆ. ಸೊ ಪವರ್ ಸ್ಟೇರಿಂಗು, ಡಬಲ್ ಏರ್ ಬ್ಯಾಗ್ ಅನ್ನೋದು ಸೇಫ್ಟಿ ಫೀಚರ್ಸು ಇರುತ್ತೆ. ಸೊ ನಿಮಗೆ ಈ ವೆಹಿಕಲ್ಲು ಕಂಫರ್ಟಾಗಿ 5 ಮೆಂಬರ್ಸು ಟ್ರಾವೆಲ್ ಮಾಡ್ಬೋದು. ನೀವೇನು 4 ಮೆಂಬರ್ಸು ಟ್ರಾವೆಲ್ ಮಾಡ್ಬೋದು. ಲೋನ್ ಅನ್ನೋದು ನಾವೇ ಮಾಡಿಸ್ಕೊಡ್ತೀವಿ. ನೀವೇನು ನಿಮಗೆ ಡೌನ್ ಪೇಮೆಂಟ್ ಅನ್ನೋದು ತುಂಬ ಕಡಿಮೆ ಮಾಡಿಸ್ಕೊಡ್ತೀವಿ. ಒಂದು 1 lakh ಒಳಗಡೆ ಡೌನ್ ಪೇಮೆಂಟ್ ಬೇಕಿರೋನು ಮಾಡಿಸ್ಕೊಡ್ತೀವಿ. ಒಳ್ಳೆ ನಿಮಗೆ ಪ್ರೊಫೈಲ್ ಆಗಿದ್ರೆ ಆಲ್ಮೋಸ್ಟು ಒಂದು 1 lakh ಒಳಗಡೆ ಬರುತ್ತೆ ಡೌನ್ ಪೇಮೆಂಟು. ಸೊ ಒಂದು ಸ್ಯಾಲ್ರಿಡ್ ಆದರೆ 1,10,000 ಆ ಥರ ಡೌನ್ ಪೇಮೆಂಟ್ ಮಾಡ್ಬೋದು. ಸೊ ಈ ಒಂದು ವೆಹಿಕಲ್ಗೆ ನಮ್ಮ ಕಡೆಯಿಂದ ಬಾಲಾಜಿ ಸರ್ಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ವಿ. ಸೊ ಈವನ್ ಒಂದು ಆಕ್ಸೆಸರೀಸ್ ಅನ್ನೋದು ಫ್ರೀಯಾಗಿ ಕೊಟ್ಟಿದ್ದೀವಿ. ನಮ್ಮ ತಾಲೂಕಾಗಿರೋದ್ರಿಂದ ನಮಗೆ ಆ ಥರ ಒಂದು ನಂಟಾಗಿದೆ. ನಿಮಗೆ ಏನು ಅನಿಸಿದೆ ಸರ್, ನೀವು ಹೇಳೋದು? ನಾನು ಸ್ಟಾರ್ಟಿಂಗಲ್ಲಿ ಬಂದಾಗ ಅಂದ್ಕೊಂಡೆ, ಗಾಡಿ ನೋಡಿದೆ, ಬಟ್ ನನ್ನ ಬಜೆಟ್ಗೆ ಆಗಲ್ಲ ಅಂದ್ಕೊಂಡೆ ಸ್ಟಾರ್ಟಿಂಗಲ್ಲಿ. ಆಮೇಲೆ ಸರಿ ಅಂದ್ಬಿಟ್ಟಿದ್ದು ಮತ್ತೆ ಆಗಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ಲು ಮಾಡಿಸ್ಕೊಂಡೆ, ಬೇಡ ಆಗಲ್ಲ ಅಂತ. ಮತ್ತೆ ಅವರು ತುಂಬ ಹೆಲ್ಪ್ ಮಾಡಿ, ಇಲ್ಲ ಸರ್ ಆಗುತ್ತೆ ಅಂತೇಳಿ ಏನೇನೋ ಮಾಡಿ ಆಮೇಲೆ ತೊಗೋಬೋದು, ಏನು ತೊಂದರೆ ಇಲ್ಲ ಅಂತ. ಆಮೇಲೆ ಲಾಸ್ಟ್ಗೆ ಫೈನಲ್ ಮಾಡಿ ಗಾಡಿ ಚೂಸ್ ಮಾಡಿದ್ದೀವಿ. ಬಟ್ ನಾನು ಮಾಡಿದಾಗ ನನಗೆ ಗಾಡಿ ತುಂಬ ಚಿಕ್ಕದು ಮತ್ತು 5 ಜನ ಹೋಗೋಕ್ಕಾಗಲ್ಲ ಅಂತ ಅನಿಸ್ತು. ಬಟ್ ಈಗ ನನ್ನ ಗಾಡಿ ನೋಡಿದ ಮೇಲೆ ಗೊತ್ತಾಯಿತು, ಗಾಡಿ ಚೆನ್ನಾಗಿದೆ, 5 ಜನ ಹೋಗ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ತುಂಬ ಮಿಡ್ಲ್ ಕ್ಲಾಸ್ ಅವ್ರು ಏನಾದರೂ ಪ್ಲಾನಿಂಗ್ ಮಾಡ್ತಾಯಿದ್ರೆ, ಕಾರ್ ತೊಗೊಳಕ್ಕಾಗಲ್ಲ ಅನ್ನಂಗಿದ್ರೆ ಆಲ್ಟೋ ತೊಗೋಬೋದು. ಬಟ್ ನಿಮಗೆ ಮಾಲೂರಲ್ಲಿ ಏನಾದರೂ ತೊಗೊಳ್ಬೇಕಂತಿದ್ರೆ ಇವರು ಸರ್ ನಂಬರ್ ಕೊಡ್ತಾರೆ, ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಡಿಸ್ಕೌಂಟು ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಆಫರ್ಸ್ ಮಾಡಿ ಕೊಡ್ತಾರೆ. ಬಟ್ ಗಾಡಿ ತೊಗೋಬೋದು, ಗಾಡಿನೂ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ. ಸೊ ತುಂಬ ಶೋರೂಮ್ಗಳನ್ನ ವಿಸಿಟ್ ಮಾಡಿದ್ರಿ. ಸೊ ಕಂಫರ್ಟಬಲಿ ಬಂದುಬಿಟ್ಟು ಇಲ್ಲಿ ಮಾಲೂರಲ್ಲೇ ಇಷ್ಟ ಆಗಿದ್ದು, ಅದಕ್ಕೆ ಮಾಲೂರಲ್ಲಿ ನಮ್ಮ ತಾಲೂಕಿಗೆ ಬಿಸ್ನೆಸ್ ಮಾಡೋಣ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲೇ ನಾನು. ಸೊ ನಿಯರ್ ಯಾರಾದರೂ ಹೊಸಕೋಟೆ ಮಾಲೂರು ರಿಲೇಟೆಡ್ ಯಾರಾದರೂ ಇದ್ದಂಥವ್ರು ಇಲ್ಲಿಗೆ ಬಂದು ತೊಗೋಬೋದು. ನಿಯರ್ ಹೊಸಕೋಟೆ ಅಂತ ಏನಿಲ್ಲ, ಆಲ್ಮೋಸ್ಟ್ ಈಗ ಬೆಂಗಳೂರಲ್ಲಿ ತೊಗೊಂಡ್ರೆ RTO ಚಾರ್ಜಸ್ ಅಂದ್ಬಿಟ್ಟು ಗಾಡಿ ರಿಜಿಸ್ಟ್ರೇಷನ್ಗೆ 5,000 ಪೇ ಮಾಡಬೇಕಾಗುತ್ತೆ. ಬಟ್ ನೀವು ಇಲ್ಲಿ ತೊಗೊಂಡಿದ್ದೀರಾ ಅಂತಂದರೆ ನಿಮಗೆ ಕೋಲಾರ RTO ಸಿಗುತ್ತೆ, ಯಾವುದೇ ರೀತಿ ಚಾರ್ಜಸ್ ಇರಲ್ಲ. 5,000 ನಿಮ್ಗೆ ಅಲ್ಲಿ ಉಳಿತಾಯ ಆಗುತ್ತೆ. ಮತ್ತು ಇವರು ಅಷ್ಟೇ, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಡಿಸ್ಕೌಂಟ್ ಮಾಡಿ ಗಾಡಿ ಡೆಲಿವರಿ ಮಾಡಿಸ್ಕೊಡ್ತಾರೆ, ಯಾವುದೇ ರೀತಿ ತೊಂದರೆ ಇಲ್ಲ. ಮತ್ತು ಸರ್ವಿಸ್ಗೂ ಇಲ್ಲೇ ಬರ್ಬೋದು, ಏನು ತೊಂದರೆ ಇರಲ್ಲ. ಬಟ್ ನಮಗೆ ಬೇರೆ ಮಾಲೂರು ಬೆಂಗಳೂರು ಆ ಥರ ಗಿಜಿ ಇರಲ್ಲ. ಗಾಡಿ ಎತ್ಕೊಂಡು ಆರಾಮಾಗಿ ಯಾವುದೇ ರೀತಿ ರಿಸ್ಕ್ ಇರಲ್ಲ, ತೊಗೊಂಡು ಹೋಗ್ಬೋದು. ಸೊ ಎಲ್ಲದಕ್ಕೂ ಒಂದು ಕಂಫರ್ಟಬಲ್ ಆಗಿರುತ್ತೆ.
ಮೋಟ್ರಿಂಗ್ ಸೊ ಗಾಡಿ ಯಾವ ಥರ ಫಾರ್ ದ ಫಸ್ಟ್ ಟೈಮು ಗಾಡಿ ತಗೊಂಡಿರೋದು ಬಾಲಾಜಿ ಅಣ್ಣ. ಸೊ ನಿಮ್ಮ ಅನುಭವ ಏನು ಯಾವ ಥರ ಇದೆ? ನಾನು ಲೈಫಲ್ಲಿ ಗಾಡಿ ತೊಗೊತೀನಿ ಅಂದ್ಕೊಂಡೇ ಇರಲಿಲ್ಲ. ಹಾಂ. ಬಟ್ಟು ನಮ್ಮ ಅಣ್ಣವರು, ನಮ್ಮ ಮನೆಯವರು, ನಮ್ಮ ಭಾವವರು ತುಂಬ ಹೆಲ್ಪ್ ಮಾಡಿದ್ದಾರೆ ಗಾಡಿ ತೊಗೊಳೋದಕ್ಕೆ. ಆ ಒಂದು ಕಾರಣದಿಂದ ಅವ್ರು ನೋಡಿನೇ ನನಗೂ ಧೈರ್ಯ ಬಂದಿದ್ದು, ಗಾಡಿ ಎತ್ಕೋಬೋದು, ಯಾವುದೇ ರೀತಿ ತೊಂದರೆ ಇರಲ್ಲ, ಏನೋ ಒಂದು ಮಾಡೋಣ ಅಂದ್ಬಿಟ್ಟು ದೊಡ್ಡ ಮನ್ಸು ಮಾಡಿ ಎತ್ಕೊತಾ ಇದ್ದೀನಿ. ಬಟ್ ಖುಷಿಯಾಗಿದೆ, ಮನೆಯವರೆಲ್ರಿಗೂ ಈ ಥರ ಒಂದು ತೊಗೊಂಡು ಎಲ್ಲರೂ ಕರೆಸಿ ಒಂಥರ ಹ್ಯಾಪಿ ಮೂಮೆಂಟ್ ಥರ ಕ್ರಿಯೇಟ್ ಆಗುತ್ತೆ. ಬಟ್ ಖುಷಿಯಾಗಿದೆ. ಈ ಗಾಡಿ ಇನ್ನೂ ಒಂದು 100 ಗಾಡಿ ಆಗಲಿ, ತೊಗೊಳ್ಳೋ ಥರ ಆಗಲಿ, ದೇವ್ರ ಹತ್ರ ಇರಲಿ ನಮಗೆ, ಅಷ್ಟು ಮಾತ್ರ ನಾನು ಹೇಳ್ತೀನಿ. ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಮುಂದೆ ಕಾಣಿಸ್ತಾರೆ. ಸೇ ಹಾಯ್ ಅಣ್ಣ. ಇಳಿಸ್ತೀಯಾ? ಸ್ಟಾರ್ಟ್ ಮಾಡಿ. ಸೊ ನಿಮಗೆ ಬೂಟ್ ಸ್ಪೇಸ್ ಅನ್ನೋದು ಆಲ್ಟೋನಲ್ಲಿ ತುಂಬ ಕಂಫರ್ಟಾಗಿ ಫೀಲ್ ಆಗುತ್ತೆ. Okay. ಸೊ ನೀವು ಇದು ಪಾರ್ಸಲ್ ಟ್ರೇ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ಬೇಕಿರೋ ಸ್ಪೀಕರ್ಸ್ ಏನಾದರೂ ಪರ್ಚೇಸ್ ಮಾಡಿದ್ರೆ, ಆಕ್ಸೆಸರೀಸ್ ಏನಾದರೂ ಬೈ ಮಾಡಿದ್ರೆ, ಸೊ ಇಲ್ಲಿ ಸ್ಪೀಕರ್ಸ್ ಅನ್ನೋದು ಇಟ್ಕೊಬೋದು. ನಾರ್ಮಲಾಗಿ ಇದ್ದೇ ಇರುತ್ತೆ ಸ್ಪೀಕರ್ಸು, ಬಟ್ ಎಕ್ಸ್ಟ್ರಾ ಏನಾದರೂ ನೀವು ಮಾಡಿದ್ರೆ ತೊಗೊಬೋದು. ಇಲ್ಲ ಅಂತಂದರೆ ವೆಯ್ಟ್ಲೆಸ್ ಏನಾದರೂ ನೀವು ಇಟ್ಕೊಂಡು ಟ್ರಾವೆಲ್ ಮಾಡ್ಬೋದು. ಮತ್ತು ಪಾರ್ಸಲ್ ಟ್ರೈನ ಬೇಕಿದ್ರೆ ರಿಮೂವ್ ಮಾಡ್ಕೊಬೋದು ನೀವು, ಬೇಕಿರೋ ಇಲ್ಲಾಂತಂದರೆ ಈ ಥರ ಫೋಲ್ಡೇಬಲ್ ಮಾಡ್ಕೊಬೋದು. ನಿಮಗೆ ಸ್ಟೆಪ್ನಿ ಎಲ್ಲ ಇಲ್ಲಿ ಬಂದಿರುತ್ತೆ, ಸ್ಪೇರ್ ವೀಲ್ ಅಂತ. ಸೊ ಇಲ್ಲಿರುತ್ತೆ, ಜಾಕ್ ಎಲ್ಲ ಮುಂದೆ ಇರುತ್ತೆ, ಅದು ತೋರಿಸ್ತೀನಿ. ಸರ್ ಆಲ್ಟೋ VXIಯಲ್ಲಿ ಸೇಫ್ಟಿ ಫೀಚರ್ಸ್ ಅಂತ ಬಂದಾಗ ಫ್ರಂಟಲ್ಲಿ ನಿಮಗೆ ನಾರ್ಮಲಾಗಿ ಹೆಡ್ ಲ್ಯಾಂಪ್ಸ್ ಇರುತ್ತೆ, ಈವನ್ ನಿಮಗೆ ಇಂಡಿಕೇಟರ್ಸ್ ಇರುತ್ತೆ. ಒಳಗಡೆ ಇಂಟೀರಿಯರ್ಸ್ ಅಂತ ಬಂದಾಗ ಸೀಟ್ ಬೆಲ್ಟು ಕಂಪಲ್ಸರಿ ನೀವು ಹಾಕಲೇಬೇಕು. ಈವನ್ ಎಲ್ಲಾದರೂ ಟ್ರಾವೆಲ್ ಮಾಡಲಿ, ನೀವು ಎಲ್ಲೇ ಹೋಗಲಿ, ಸೀಟ್ ಬೆಲ್ಟ್ ಅನ್ನೋದು ಕಂಪಲ್ಸರಿ ಹಾಕಿರಲೇಬೇಕು. ಏನಕ್ಕಂದರೆ ಇಲ್ಲಾಂತಂದರೆ ಏರ್ ಬ್ಯಾಗ್ಸ್ ಅನ್ನೋದು ಓಪನ್ ಆಗಲ್ಲ. ಸೊ ಮತ್ತು ನಿಮಗೆ ಸೀಟ್ ಬೆಲ್ಟ್ ರಿಮೈಂಡರು ಅನ್ನೋದು ಇರುತ್ತೆ. ಸೊ ಅದು ನೀವು ಬೇಕಿದ್ರೆ ನೀವು ಅದನ್ನು ನೋಡ್ಕೊಂಡಾದರೂ ನೀವು ಕನ್ವಿನ್ಸ್ ಆಗ್ಬೋದು. ಸೀಟ್ ಬೆಲ್ಟ್ ರಿಮೈಂಡರು ಅದು ಕಂಪಲ್ಸರಿ ನಿಮಗೆ ಸೀಟ್ ಬೆಲ್ಟಲ್ಲಿ. ಮತ್ತು ನಿಮಗೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಇರುತ್ತೆ, ಹೈ ಸ್ಪೀಡ್ ಅಲರ್ಟ್ ಸಿಸ್ಟಮ್ ಇರುತ್ತೆ. ಸೇಫ್ಟಿ ಅನ್ನೋದು ಬಂದಾಗ ನಿಮಗೆ ಅದು ತುಂಬ ಮುಖ್ಯ ಆಗುತ್ತೆ. ಎಲ್ಲೇ ಟ್ರಾವೆಲ್ ಮಾಡಲಿ ಸರ್, ಕ್ರ್ಯಾಶ್ ಸೆನ್ಸರ್ಸ್ ಇರುತ್ತಾ? ಹಾಂ, ಕ್ರಾಶ್ ಸೆನ್ಸರ್ಸ್ ಇಲ್ಲ. ಸೊ ಅದೇ ವೇರ್ ಸೇಫ್ಟಿ ಬೆಲ್ಟ್ ಆ್ಯಂಡ್ ಗೋ.